ಹೆಲೋ ಗೇಮರ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ನೀವು ನೋಡ್ತಾ ಇದ್ರೆ ನವೀನ್ ಟಿಪ್ಸ್ ಆ್ಯಂಡ್ ಟಿಪ್ಸ್ ಕನ್ನಡ ಗೇಮಿಂಗ್ ಚಾನಲ್. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಇವತ್ತಿನ ಒಂದು ವೀಡಿಯೋದಲ್ಲಿ ಫ್ರೆಂಡ್ಸ್, ನಿಮಗೆ ನಾನು ಒಂದು ಟಾಟಾ ಎನ್ ಪಿ ಟ್ರಕ್ ಮೋಡ್ ಬಗ್ಗೆ ಪರಿಚಯ ಮಾಡಿಕೊಡ್ತೇನೆ. ಫ್ರೆಂಡ್ಸ್, ಈ ಒಂದು ಎನ್ ಪಿ ಟ್ರಕ್ ತುಂಬಾ ರಿಯಲಿಸ್ಟಿಕ್ ಆಗಿದೆ ಮತ್ತು ಇದರಲ್ಲಿ 3 ಆನಿಮೇಷನ್ ಕೀಯನ್ನು ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈ ಆನಿಮೇಷನ್ ಕೀ ಏನೆಲ್ಲ ಕೆಲಸ ಮಾಡುತ್ತೆ ಮತ್ತು ಈ ಟ್ರಕ್ನಲ್ಲಿ ಏನೆಲ್ಲ ಫ್ಯೂಚರ್ ಇದೆ ಅಂತ ನಾವು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಫ್ರೆಂಡ್ಸ್, ಈ ಒಂದು ಟ್ರಕ್ ಮಾಡಲು ನಮಗೆ ನಿಮಗೆ ಪರಿಚಯಿಸಿದವರು ಫ್ರೆಂಡ್ಸ್ ಡ್ರೀಮ್ ರೈಡರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಅವರು. ಫ್ರೆಂಡ್ಸ್, ಅವರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿ ಬಂದಿದ್ದು, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾ ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋ ನಿಮಗೆ ಬೇಗನೆ ಅಪ್ಲೋಡ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವೀಡಿಯೋನ ಮೊದಲಿಗೆ ಸ್ಟಾರ್ಟ್ ಮಾಡೋಣ, ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಮೊದಲಿಗೆ ಈ ಒಂದು ಎನ್ ಪಿ ಟ್ರಕ್ದೊಂದು ಕ್ಲೋಸಪ್ ವ್ಯೂವನ್ನು ನೋಡಿದರೆ ಈ ರೀತಿ ಕಾಣುವಂಥದ್ದು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಕೂಡ, ಸೈಡ್ ಸೈಡ್ ಹೂವಿನ ಚಿತ್ರದೆ. ಕೆ ಎಲ್ 58 SS ಅಂತ ಬರ್ಕೊಂಡಿದೆ, 55 ಅಂತ ಆಗಿರ್ಬೋದು, ಅದು SS ಅಂತ ಇದೆ. ಇನ್ನು ಗೂಡ್ಸ್ ಕ್ಯಾರಿಯರ್ ಅಂತ ಇರುವಂಥದ್ದು, ಮತ್ತೊಂದು ರಿಯಲಿಸ್ಟಿಕ್ ಆದ ಡ್ರೈವರನ್ನು ಕೂಡ ಕೊಟ್ಟಿರುವಂಥದ್ದು ನೀವು ಕೂಡ ನೋಡ್ಬೋದು. ಒಂದು ರೀತಿ ಅಮೇಝಿಂಗ್ ಆಗಿದ್ದಾನೆ ಡ್ರೈವರ್, ಸ್ಮಾರ್ಟಾಗಿ ಮಾಸ್ಕನ್ನು ಕೂಡ ಹಾಕಿದ್ದಾನೆ. ಒಂದು ಕೊರೋನಾ ಜಾಗೃತಿಗೋಸ್ಕರ ಮಾಸ್ಕ್ ಹಾಕಿದ್ದಾನೆ, ಯಾಕಂದರೆ ಟ್ರಕ್ ಡ್ರೈವರ್ ಹೆವಿ ಹೋಗೋಕ್ಕೆ ಇರ್ತದೆ, ಅದ ಕಾರಣಕ್ಕೆ ಮಾಸ್ಕನ್ನು ಹಾಕಿದ್ದಾನೆ ಮತ್ತು ಕುಂಕುಮನ ಹಾಕಿದ್ದಾನೆ. ಫ್ರೆಂಡ್ಸ್, ಮತ್ತು ಇನ್ನು ಸುತ್ತಲೂ ಎಲ್ಲ ಡಿಸೈನಿಂಗ್ ಆಗಿದೆ. ಫ್ರೆಂಡ್ಸ್ ನೋಡ್ಬೋದು, ಲೈಟಿಂಗ್ಸಲ್ಲಿ ಚಿಕ್ಕ ಚಿಕ್ಕ ಬಲ್ಬ್ಗಳೆಲ್ಲ ಡಿಸೈನಿಂಗ್ ಕೊಟ್ಟಿದ್ದಾರೆ. ಮೇಲ್ಗಡೆ ಕ್ಯಾಬಿನನ್ನು ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇನ್ನು ಟೈರೆಲ್ಲ ನೋಡಿದ್ರೆ ಫ್ರೆಂಡ್ಸ್ ಅಮೇಝಿಂಗ್ ಆಗಿ ಒಂದು ರೆಡ್ ಕಲರ್ ಕಾಣ್ತಿದೆ, ನೋಡ್ಬೋದು ನೀವು ಕೂಡ, ಅಮೇಝಿಂಗ್ ಆಗಿದೆ ಒಂದು ಟೈರೆಲ್ಲ. ಇನ್ನು ಹಿಂದ್ಗಡೆ ಬಂದರೆ ಹೌಸಿಂಗಲ್ಲೆಲ್ಲ ಒಂದು ಫುಟ್ಬಾಲ್ ಚಿತ್ರ ಕೊಟ್ಟಿರುವಂಥದ್ದು ನೀವು ಕೂಡ ನೋಡ್ಬೋದು, ಒಂದು ಡಿಫರೆನ್ಷಲಲ್ಲಿ. ಇನ್ನು ನಂಬರ್ ಪ್ಲೇಟನ್ನು ಕೊಟ್ಟಿರುವಂಥದ್ದು ಎರಡು ಸೈಡ್, ಮತ್ತು ಲೈಟಿಂಗ್ಸನ್ನು ಕೊಟ್ಟಿರುವಂಥದ್ದು, ಮತ್ತು ಲಗೇಜ್ ತುಂಬಿರುವಂಥದ್ದು. ಫ್ರೆಂಡ್ಸ್, ಈ ಒಂದು ಗೂಡ್ಸ್ ಕ್ಯಾರಿಯರ್ ಲಾರಿ ನೋಡುವಂಥದ್ದು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಈ ಪ್ಲಾಟ್ಫಾರ್ಮ್ ಟ್ರಕ್ದು ಒಂದು ಬಾಡಿ ಪೇಂಟಿಂಗ್ ಅಲ್ಲಿ ಒಂದು ರೀತಿ ತುಂಬ ಅಮೇಝಿಂಗ್ ಆಗಿದೆ, ಒಂದು ಓಲ್ಡ್ ಮಾಡೆಲ್ ಟ್ರಕ್ ಟೈಪ್ ಇದೆ. ಫ್ರೆಂಡ್ಸ್, ಇದು ನೋಡೋದಾದರೆ ಈ ಒಂದು ಟ್ರಕ್, ಇದೊಂದು ಕ್ಲೋಸಪ್ ಇದೆ. ಫ್ರೆಂಡ್ಸ್, ಇದೊಂದು ಟ್ರಕ್ದು ಒಂದು ಡೋರ್ ಸೈಡ್ ಬಗ್ಗೆ ಬಂದರೆ ಫ್ರೆಂಡ್ಸ್, ಇವಾಗ ಡೋರ್ ಬಟನ್ನ ಕ್ಲಿಕ್ ಮಾಡಿದಾಗ ಫ್ರೆಂಡ್ಸ್ ಈ ರೀತಿ ಡೋರ್ ಓಪನ್ ಆಗುವಂಥದ್ದು ನೀವು ಕೂಡ ನೋಡ್ಬೋದು. ಅಮೇಝಿಂಗ್ ಆಗಿ ಡೋರ್ ಓಪನ್ ಆಗುವಂಥದ್ದು ನೋಡ್ಬೋದು, ಡೋರ್ ಕ್ಲೋಸ್ ಮಾಡಿದಾಗ ಕ್ಲೋಸ್ ಆಗುವಂಥದ್ದು, ಓಪನ್ ಮಾಡಿದಾಗ ಓಪನ್ ಆಗುವಂಥದ್ದು, ತುಂಬ ಅಮೇಝಿಂಗ್ ಆಗಿದೆ. ಮತ್ತು ಫ್ರೆಂಡ್ಸ್, ಈ ಒಂದು ಟ್ರಕ್ದು ವೈಫರ್ ಬಟನ್ನ ಕ್ಲಿಕ್ ಮಾಡಿದಾಗ ಫ್ರೆಂಡ್ಸ್ ಈ ರೀತಿ ವೈಫರ್ ಆಗುವಂಥದ್ದು ನೀವು ಕೂಡ ನೋಡ್ಬೋದು. ಒಂದು ರೀತಿ ಅಮೇಝಿಂಗ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ ವೈಫರ್ ಬಟನನ್ನು, ಒಂದು ವೈಫರ್ ಮೋಡನ್ನು ತುಂಬ ಚೆನ್ನಾಗಿ ಕೊಟ್ಟಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇದೊಂದು ಡೋರ್ಸ್ ಆ್ಯಂಡ್ ವೈಫರ್ಸ್ಗೆ ಬಂದರೆ ಫ್ರೆಂಡ್ಸ್, ಇನ್ನು ಈ ಟ್ರಕ್ದು ಒಂದು ಇಂಟರ್ಫೇಸನ್ನು ನೋಡಿದರೆ ಈ ರೀತಿ ಕಾಣುವಂಥದ್ದು. ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇಲ್ಲಿ ಇಂಟರ್ಫೇಸ್ ನೋಡಿದರೆ ಈ ರೀತಿ ಕಾಣುವಂಥದ್ದು, ಮಧ್ಯದಲ್ಲಿ ಒಂದು ದೇವರಿಗೆ ಒಂದು ಆರತಿಯನ್ನೆಲ್ಲ ಇಟ್ಟಿದ್ದಾರೆ ಮಂಗಳಾರತಿ ಮಾಡೋದಕ್ಕೆ, ನೋಡ್ಬೋದು ಊದುಬತ್ತಿ ಎಲ್ಲ ಇಟ್ಟಿದ್ದಾರೆ. ಸೈಡಲ್ಲಿ ಒಂದು ಚಿಕ್ಕ ಲೋಗೋ ಕೊಟ್ಟಿದ್ದಾರೆ, ಡ್ರೀಮ್ ರೈಡರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಅವರ ಲೋಗೋನು ಕೂಡ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಒಂದು ರೀತಿ ಅಮೇಝಿಂಗ್ ಆಗಿದೆ ಫ್ರೆಂಡ್ಸ್, ಒಂದು ಚಿಕ್ಕ ಸ್ಟೇರಿಂಗ್ ಆಗಿಬಿಟ್ಟು ಗೇರೆಲ್ಲ ಒಂದು ರೀತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಚಿಕ್ಕ ರೂಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಇದರ ಒಂದು ಗೂಗಲ್ ಮ್ಯಾಪನ್ನು ಒಂದು ಡೋರ್ ಮಧ್ಯದಲ್ಲಿ ಕೊಟ್ಟಿ, ಒಂದು ಫ್ರಂಟ್ ಒಂದು ಗ್ಲಾಸ್ ಮಧ್ಯದಲ್ಲಿ ಕೊಟ್ಟಿದ್ದಾರೆ, ಡೋರ್ ಅಲ್ಲ ಫ್ರೆಂಡ್ಸ್, ಗ್ಲಾಸ್ ಮಧ್ಯ. ಇನ್ನು ಡ್ಯಾಶ್ ಬೋರ್ಡ್ ಲೈಟ್ ಆನ್ ಮಾಡಿದಾಗ ಈ ರೀತಿ ಡ್ಯಾಶ್ ಬೋರ್ಡ್ ಲೈಟ್ ಆನ್ ಆಗುವಂಥದ್ದು ನೀವು ಕೂಡ ನೋಡ್ಬೋದು. ಅಲ್ಲಿ ಬ್ಲಿಂಕ್ ಮಾಡಿದಾಗ ಯಾವ ರೀತಿ ಕಾಣ್ತದೆ ಅಂತ, ಪಾಸ್ ಲೈಟಲ್ಲಿ ಹಾಕಿದಾಗ, ಮಿರರ್ ಎಲ್ಲ ಕೊಟ್ಟಿರುವಂಥದ್ದು, ಒಂದು ಫ್ಯಾನ್ ಎಲ್ಲ ಕೊಟ್ಟಿರುವಂಥದ್ದು. ಫ್ರೆಂಡ್ಸ್, ಅಲ್ಲಿ ನೀವು ಕರೆಕ್ಟ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಇಲ್ಲಿ ಸ್ಟೇರಿಂಗ್ ತಿರ್ಗಿಸಿದಾಗ ಅಲ್ಲಿ ಒಂದು ಫ್ಯಾನ್ ಕೂಡ ರೊಟೇಟ್ ಆಗುವಂಥದ್ದು ಅಮೇಝಿಂಗ್ ಆಗಿ ಕೊಟ್ಟಿರುವಂಥದ್ದು. ಫ್ರೆಂಡ್ಸ್, ನೀವು ಕೂಡ ನೋಡ್ಬೋದು ಅಲ್ಲಿ ಫ್ಯಾನ್ ಕೂಡ ರೊಟೇಟ್ ಆಗ್ತಿದೆ. ಇದೊಂದು ಈ ಟ್ರಕ್ದು ಒಂದು ಬ್ರೇಕ್ ಸಿಸ್ಟಮ್, ಒಂದು ಪವರ್ ಟೈಪ್ ಬ್ರೇಕ್ ಸಿಸ್ಟಮ್ ಇರುವಂಥದ್ದು ನೀವು ಕೂಡ ನೋಡ್ಬೋದು. ಪವರ್ ಬ್ರೇಕ್, ಎಷ್ಟು ಸ್ಪೀಡ್ ಆದರೂ ಬ್ರೇಕ್ ಇರುವಂಥದ್ದು ಫ್ರೆಂಡ್ಸ್. ಮತ್ತು ಇದು ಹೈ ಸ್ಪೀಡ್ ಹೋಗೋಲ್ಲ ಫ್ರೆಂಡ್ಸ್, ಆಕ್ಸಿಲೇಟ್ ಕೊಟ್ಟ ಮಾತ್ರಕ್ಕೆ ಹೈ ಸ್ಪೀಡ್ ಹೋಗೋದಿಲ್ಲ, ಯಾಕಂದರೆ ಟ್ರಕ್ ಸ್ವಲ್ಪ ಸ್ಲೋ ಅಲ್ಲಿ ಗೇರ್ ಚೇಂಜ್ ಆಗುವಂಥದ್ದು, ಸ್ಲೋ ಆಗಿ ಹೋಗುವಂಥದ್ದು. ನಾನು ಚೆಕ್ ಮಾಡಿಲ್ಲ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ಅಂತ, ನಾವೊಂದು ಎಬೋ 50 ಹೋಗಿದ್ದೀನಿ ಫ್ರೆಂಡ್ಸ್, ಅಷ್ಟೇ ಹೋಗಿರುವಂಥದ್ದು ಈ ಟ್ರಕ್ನಲ್ಲಿ. ಅಲ್ಲಿ ಗೇರ್ ಸ್ಲೋ ಆಗಿ ಚೇಂಜ್ ಆಗುವಂಥದ್ದು, ಅಷ್ಟೊತ್ತಿಗೆ ಬ್ರೇಕ್ ಎಲ್ಲ ಹಿಡಿಯುವ ಒಂದು ಟರ್ನಿಂಗ್ಸ್ ಎಲ್ಲ ಬರುತ್ತೆ ಫ್ರೆಂಡ್ಸ್. ಆದ್ದರಿಂದ ನಾನು ಚೆಕ್ ಮಾಡಲಿಲ್ಲ ಕರೆಕ್ಟಾಗಿ ಒಂದು ಟ್ರಕ್ದು ಒಂದು ಟಾಪ್ ಸ್ಪೀಡ್ ಎಷ್ಟು ಅಂತ. ಏರ್ ಸಸ್ಪೆನ್ಷನ್ ನೋಡಿದರೆ ಅಷ್ಟು ಗೊತ್ತಾಗೋಕ್ಕಿಲ್ಲ ಫ್ರೆಂಡ್ಸ್, ನೋಡ್ಬೋದು ಏರ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಅಂದರೆ ಅಷ್ಟು ನಮಗೆ ಅಬ್ಸರ್ವ್ ಆಗಿದ್ರೆ ಗೊತ್ತಾಗೋಕ್ಕಿಲ್ಲ ಫ್ರೆಂಡ್ಸ್, ನೀವು ಕೂಡ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇನ್ನೂ ಈ ಟ್ರಕ್ದು ಆ್ಯನಿಮೇಷನ್ ಕೀಯನ್ನು ಪ್ರೆಸ್ ಮಾಡಿದಾಗ ಏನೆಲ್ಲ ಆಗುವಂಥದ್ದು ಅಂತ ನೋಡಿದರೆ ಫ್ರೆಂಡ್ಸ್, ಇವಾಗ ಮೊದಲೇ ಒಂದು ಆ್ಯನಿಮೇಷನ್ ಕೀಯನ್ನು ಪ್ರೆಸ್ ಮಾಡಿದಾಗ ಫ್ರೆಂಡ್ಸ್ ಈ ರೀತಿಯಾಗಿ ಒಂದು ರೇಡಿಯೇಟರ್ ಕವರ್ ಓಪನ್ ಆಗುವಂಥದ್ದು, ಒಂದು ಇಂಜನ್ ಡೋರ್ ಓಪನ್ ಆಗುವಂಥದ್ದು ಅಂತ ಹೇಳ್ಬೋದು. ಅಲ್ಲಿ ನೋಡ್ಬೋದು ಆಲ್ಟರ್ನೇಟರ್ ಎಲ್ಲ ಹಾಗೆ ಕಾಣ್ತಾ ಇದೆ, ಆಲ್ಟರ್ನೇಟರ್ ಮತ್ತು ಇನ್ನೂ ಒಳಗಡೆ ಫ್ಯಾನ್ ಬೆಲ್ಟ್ ಇನ್ನಿತರ ಇದೆ ಅಲ್ಲ ಇಂಜಿನ್ ಒಳಗೆ, ಅದು ಕಾಣುವಂಥದ್ದು ಒಂದು ಮೊದಲನೇ ಒಂದು ಆ್ಯನಿಮೇಷನ್ ಕೀಯನ್ನು ಪ್ರೆಸ್ ಮಾಡಿದಾಗ ಫ್ರೆಂಡ್ಸ್. ಇನ್ನೊಂದು ಎರಡನೇ ಒಂದು ಆ್ಯನಿಮೇಷನ್ ಕೀಯನ್ನು ಪ್ರೆಸ್ ಮಾಡಿದಾಗ ಫ್ರೆಂಡ್ಸ್, ಈ ಮೇಲಿದ್ದ ಲಗೇಜ್ ಎಲ್ಲ ಮ್ಯಾಜಿಕ್ ಆಗುವಂಥದ್ದು ನೀವು ಕೂಡ ನೋಡ್ಬೋದು, ಮೇಲ್ಗಡೆ ಇದ್ದ ಲಗೇಜ್ ಎಲ್ಲ ಮ್ಯಾಜಿಕ್ ಆಗುವಂಥದ್ದು. ಇನ್ನು ಮೂರನೇ ಒಂದು
ಈ ರೀತಿ ಆಗುವಂಥದ್ದು, ಒಂದು ಮಿರರ್ಸ್ಗಳೆಲ್ಲ ಕ್ಲೋಸ್ ಆ್ಯಂಡ್ ಓಪನ್ ಆಗುವಂಥದ್ದು ಫ್ರೆಂಡ್ಸ್, ಒಳ್ಳೆ ಕೆಲಸ ಆಗುತ್ತೆ ಫ್ರೆಂಡ್ಸ್. ಏನಂದರೆ ಇವಾಗ ಒಂದು ವೆಹಿಕಲ್ಗೆ ಡ್ರೋನ್ ಕ್ಯಾಪ್ಚಿಂಗ್ ಕ್ಯಾಮರಾನ ಅಳವಡಿಸಲಾಗಿದೆ ಫ್ರೆಂಡ್ಸ್ ಈ ಒಂದು ಟ್ರಕ್ನಲ್ಲಿ. ಆದ್ದರಿಂದ ಯಾವುದೇ ಒಂದು ವೆಹಿಕಲ್ ಹೋದರೂ ಕೂಡ ನಮಗೆ ಸಿಗ್ನಲ್ ಗೊತ್ತಾಗ್ತಾ ಇರುತ್ತೆ ಫ್ರೆಂಡ್ಸ್. ಇದೊಂದು ಮೂರನೇ ಅನಿಮೇಷನ್ ಕೆ ಎಲ್ ನಡೆಯುವ ಕೆಲಸ ಫ್ರೆಂಡ್ಸ್. ಇನ್ನು ಕೊನೆಯದಾಗಿ ಉಳಿದಿರೋದು ಫ್ರೆಂಡ್ಸ್ ಈ ಒಂದು ಟ್ರಕ್ದು ಒಂದು ಲೈಟಿಂಗ್ ಸಿಸ್ಟಮ್ನ ಫ್ರೆಂಡ್ಸ್. ಅದನ್ನು ನಾವು ನೈಟ್ ಮೋಡಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೈಟ್ ಮೋಡಲ್ಲಿ ಈ ರೀತಿ ಕಾಣುವಂಥದ್ದು. ಇವಾಗ ಪಾಸ್ ಲೈಟ್ ಹಾಕಿದಾಗ ಈ ರೀತಿಯೆಲ್ಲ ಇಟ್ ಎಲ್ಲ ಆನ್ ಆಗುವಂಥದ್ದು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಒಳಗಡೆ ದೇವ್ರ ಫೋಟೋ ಕೂಡ ಆನ್ ಆಗುತ್ತೆ ಮತ್ತು ಫ್ರಂಟ್ ಹೆಡ್ಲೈಟ್ ಎಲ್ಲ ಆನ್ ಆಗುವಂಥದ್ದು. ಇನ್ನು ಫ್ರೆಂಡ್ಸ್ ಈ ಒಂದು ಇಂಡಿಕೇಟರ್ನ ಹಾಕಿದಾಗ ಈ ರೀತಿ ವರ್ಕ್ ಆಗುವಂಥದ್ದು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ರೆಡ್ ಕಲರ್ ಆಗಿ ಇಂಡಿಕೇಟರನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ಪಾರ್ಕಿಂಗ್ ಲೈಟನ್ನು ಹಾಕಿದಾಗ ಕೂಡ ಅಮೇಝಿಂಗ್ ಆಗಿ ಆಗುವಂಥದ್ದು ಫ್ರೆಂಡ್ಸ್. ನೋಡ್ಬೋದು ಒಂದು ರೀತಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಲೈಟಿಂಗ್ಸ್ ಮೋಡ್. ಒಂದು ನಾನು ಇದು ಅಬ್ಸರ್ವ್ ಮಾಡಿಲ್ಲ ನೈಟ್ ಮೋಡಲ್ಲಿ, ಇದೇ ಫಸ್ಟ್ ಫ್ರೆಂಡ್ಸ್. ಎಂತ ಚೆನ್ನಾಗಿದೆ ಫ್ರೆಂಡ್ಸ್ ನೋಡ್ಬೋದು. ಒಂದು ರೀತಿ ಹೆವಿ ಟ್ರಕ್ಗಳಲ್ಲೆಲ್ಲ ಈ ರೀತಿ ಇರುವಂಥದ್ದು ತುಂಬ ಅಮೇಝಿಂಗ್ ಆಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ಇದೇ ರೀತಿ ರಿಯರ್ ಲೈಟ್ಗೆ ಬಂದ ನಂತರ ಎಲ್ಲ ಲೈಟ್ ಹಾಕಿತ್ತಿರ್ತೀನಿ ಫ್ರೆಂಡ್ಸ್. ಇನ್ನು ರಿಯರ್ ಲೈಟ್ಗೆ ಬಂದರೆ ಫ್ರೆಂಡ್ಸ್ ಇಂಡಿಕೇಟರ್ ಈ ರೀತಿ ಒಂದು ಯೆಲ್ಲೋ ಕಲರ್ ಹೊತ್ತುವಂಥದ್ದು ಫ್ರೆಂಡ್ಸ್, ಒಂದು ಕತ್ತುವಂಥದ್ದು ಯೆಲ್ಲೋ ಕಲರ್ ಆಗಿ ಹೊತ್ತುವಂಥದ್ದು. ಇನ್ನು ಬ್ರೇಕ್ ಇಡಿದಾಗ ಫ್ರೆಂಡ್ಸ್ ಈ ರೀತಿ ಬ್ರೇಕ್ ಲೈಟ್ ಆನ್ ಆಗುವಂಥದ್ದು. ಇನ್ನು ಪಾರ್ಕಿಂಗ್ ಲೈಟ್ ಹಾಕಿದಾಗ ಈ ರೀತಿ ಪಾರ್ಕಿಂಗ್ ಲೈಟ್ ಆಗುವಂಥದ್ದು ಮತ್ತು ಇಂಡಿಕೇಟರ್ ಹಾಕಿದಾಗ ಇಂಡಿಕೇಟರ್ ಕೂಡ ಆಗುವಂಥದ್ದು ಫ್ರೆಂಡ್ಸ್. ಪಾರ್ಕಿಂಗ್ ಲೈಟ್ ಹಾಕಿದಾಗ ಇಂಡಿಕೇಟರ್ ಇದೇ ಇರುತ್ತೆ ಅಂತ ಅರ್ಥ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಇವಾಗ ಪಾರ್ಕಿಂಗ್ ಲೈಟ್ ಮತ್ತು ಹೆಡ್ ಲೈಟನ್ನೆಲ್ಲ ಹಾಕಿ ತೋರಿಸಿದ್ರೆ ಫ್ರೆಂಡ್ಸ್ ಈ ರೀತಿ ಕಾಣುವಂಥದ್ದು. ಇನ್ನು ಹೆಡ್ ಲೈಟನ್ನು ಹೈ ಬೀಮಿಗೆ ಕೊಟ್ಟರೆ ಫ್ರೆಂಡ್ಸ್ ಈ ಕೆಳಗಡೆ ಕೂಡ ಲೈಟ್ ಆನ್ ಆಗುವಂಥದ್ದು, ಅದು ಡಿಮ್ ಆಗಿ ನೋಡ್ಬೋದು ನೀವು ಕೂಡ. ತುಂಬ ಅಮೇಝಿಂಗ್ ಆಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಈ ಒಂದು ಲೈಟಿಂಗ್ಸ್ ಮೋಡನ್ನು ನೋಡ್ಬೋದು. ಸುತ್ತಲೂ ಲೈಟಿಂಗ್ಸ್ ಎಲ್ಲ ತುಂಬ ಅಮೇಝಿಂಗ್ ಆಗಿ ಕೊಟ್ಟಿರುವಂಥದ್ದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಟ್ರಕ್ ಮೋಡ್ನಲ್ಲಿ ಲೈಟಿಂಗ್ಸ್ ಮೋಡ್. ಈ ಟ್ರಕ್ಕನ್ನು ನೀವು ಕೂಡ ಡೌನ್ಲೋಡ್ ಮಾಡ್ಬೋದು. ನಾನು ಕ್ರಿಯೇಟರ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಅವರು ನಿಮಗೆ ಈ ಒಂದು ಟ್ರಕ್ ಮೋಡನ್ನು ಶೇರ್ ಮೋಡ್ ಮೂಲಕ ಇದರ ಒಂದು ಪ್ರೆಸೆಂಟನ್ನು ಮಾಡಿರ್ತಾರೆ ಫ್ರೆಂಡ್ಸ್. ಈ ಒಂದು ಟ್ರಕ್ ಮೋಡನ್ನು ಇದು ಕೇವಲ 12 MB ಇದೆ ಫ್ರೆಂಡ್ಸ್. ನೀವು ಕೂಡ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು, ಯಾವುದೇ ರೀತಿಯ ಪಾಸ್ವರ್ಡ್ ಹಾಕೋಕ್ಕೆ ಅವಶ್ಯಕತೆ ಇರೋಲ್ಲ ಫ್ರೆಂಡ್ಸ್. ಈಸಿಯಾಗಿ ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಮಾಡ್ಕೋಬೋದು ನಿಮ್ಮ ಬಸ್ ಸೆವೆಂಟ್ ಇಂಡೋನೇಷ್ಯಾದಲ್ಲಿ. ತುಂಬ ಅಮೇಝಿಂಗ್ ಆಗಿರುವಂಥದ್ದು ಫ್ರೆಂಡ್ಸ್. ಇಲ್ಲಿ ನೀವು ಕೂಡ ನೋಡ್ಬೋದು ಒಂದು ರೀತಿ ಅಮೇಝಿಂಗ್ ಆಗಿ ಕೊಟ್ಟಿರುವಂಥದ್ದು. ಎಷ್ಟು ದೂರ ಇದ್ರೂ ಕೂಡ ಈ ಟ್ರಕ್ಕನ್ನು ನೋಡಿದ್ರೆ ಗೊತ್ತಾಗುವಂಥದ್ದು. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಈ ಒಂದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವಿನ ನಮ್ಮ ಚಾನಲ್ ಹೊಸಬರಾಗಿ ಬಂದು ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೆಂಪು ಬಣ್ಣ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾಲ್ಕು ಪ್ರತಿಯೊಂದು ವಿಡಿಯೋ ನಿಮಗೆ ಬೇಗನೆ ಅಪ್ಲೋಡ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗಾದ್ರೆ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಜೈ ಹಿಂದ್.